ಜಯ ಜಯ ಲೋಕವನ ಪಾವನ ದರ್ಶನ ಮನೋಳ ಲೀಲಾಲೋಲ ಜಯ ಜಯ ಲೋಕವನ ಪಾವನ ಚರಣ ಶೋಭಿತ ನಯನ ಶಂಭೋ ಶಂಕರ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಶೋಭಿತ ನಯನ ನಿತ್ಯ ರಾಮಯ ಶ್ರೀರಂಗನ ನಿತ್ಯ ನಿರಾಮಯ ಶ್ರೀರಂಗನ ಜಯ ಜಯ ಲೋಕವನ ಪಾವನ ಜಯ ಮನೋಳ ಲೀಲಾಲೋಲ ಜಯ ಜಯ ಲೋಕವನ ನಿರುಪಮ ನಿರ್ಮಲ ಮಧುರಾಕಾರ ಶಂಭೋ ಶಂಕರ. ಹರ ಹರ ಮಹಾದೇವ. ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮ ನಿರ್ಮಲ ಮಧುರಾಕಾರ ಧರ್ಮಪರಾಯಣ ಪರಮೇಶ್ವರ ಧರ್ಮಪರಾಯಣ ಪರಮೇಶ್ವರ ಜಯ ಜಯ ಲೋಕವನ ಪಾವನ ಜಯ ಮನೋಳ ಲೀಲಾಲೋಲ ಜಯ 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 ಲೋಕವನ ಶಂಭೋ ಶಂಕರ. ಹರ ಹರ ಮಹಾದೇವ. ಹರ ಹರ ಮಹಾದೇವ. ದಕ್ಷ ಪುತ್ರಿಯರನ್ನು ವಿವಾಹವಾದ ಸಕಲ ಸುರ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಅತಿ ಸುರ ಸುಂದರಿಯಾದ ರೋಹಿಣಿಯೊಡನೆ ಸರಸ ಸಲ್ಲಾಪಗೈಯುತ್ತಾ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥವಾಗಿ ಹೊರಟಿರುವನು. ತಾರತಮ್ಯವಿಲ್ಲದೆ ಎಲ್ಲ ಪುತ್ರಿಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದ ಇರಬೇಕೆಂದು ಅನುಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಚಂದ್ರಮನ ಈ ವರ್ತನೆಯಿಂದ ಕುಪಿತನಾದರೂ ಆಗಬಹುದು. ಇರಲಿ ಇರಲಿ, ನಾನೀಗಲೇ ಅಲ್ಲಿಗೆ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಶಂಭೋ ಶಂಕರ. ಹರ ಹರ ಮಹಾದೇವ. ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುವೆ, ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುವೆ, ಅನುರಾಗದಿ ದೇವ ಪರಮ ಸಂಪದವನ್ನು ಕೊಡುವೆ. ಅನುರಾಗದಿ ದೇವ ಪರಮ ಸಂಪದವನ್ನು ಕೊಡುವೆ. ಸ್ವಾಮಿ ಶಂಕರೇ ದಯಾಕರ ದೆವ್ವದಿರುವೆ. ಆ
ಆದರಿಸೆಲ್ಲನು ಸ್ವಾಮಿ. ಮಂಗಳ ರೂಪ ಲಿಂಗ ಕಲಾಪ ಮಂಗಳ ರೂಪ ದಿವ್ಯ ಕಲಾಪ ಶೃಂಗಾರ ಸಾರ ಲಿಂಗಾಕಾರ ಶೃಂಗಾರ ಸಾರ ಲಿಂಗಾಕಾರ ಎಲ್ಲ ದೇವನೆಲ್ಲ ಮಂಗಳ ಮುಖವ ನನ್ನ ದೇವನೆ ನಿನ್ನ ಮಂಗಳ ಮುಖವ ಸಲಹೋ ನಂಬಿದೆ ಸಲಹೋ ಅಂಗಜ ವೈರಿ ನಂಬಿದೆ ಸಲಹೋ ಸ್ವಾಮಿ ಬಿಂಬಲಿಸುವೆ ಆದರಿಸೆಲ್ಲನು ಮೋದ ಬಿಂಬಲಿಸುವೆ ಆದರಿಸೆಲ್ಲನು ಸ್ವಾಮಿ. ಶಂಭೋ ಶಂಕರ ಹರ ಹರ ಮಹಾದೇವ ಹರ ಹರ ಮಹಾದೇವ. ಸುಂದರವತಿ, ಇದೇ ಅಲ್ಲವೇ ಆ ಪರಮೇಶ್ವರನ ಶಿವಮೇರ ಪರ್ವತವು, ಘನಗಂಭೀರಾದ ಸಜಿತ ಪರ್ವತವನ್ನು ಪರಿಪಾಲಿಸೈ ಲಿಂಗಾದವ ಪರಿಪಾಲಿಸೈ ಗಿರಿಜಾದವ ಪರಮಾತ್ಮದಯ ಕರವೀಕರ ಪರಿಪಾಲಿಸೈ ಮುರಮರ್ದನ ಚಿತಪಾದ ಪಾದ ಮುರಮರ್ದನ ಚಿತಪಾದ ಪಾದ ಪರ ಸಂಬರ ಅಮರ ಗಣ ವಿನೋದನೆ ಪರ ಸಂಬರ ಅಮರ ಗಣ ವಿನೋದನೆ ಪರಿಪಾಲಿಸೈ ಗಿರಿಜಾದವ ಪರಮಾತ್ಮದಯ ಕರ ಶ್ರೀಕರ ಪರಿಪಾಲಿಸೈ ಮಂದಾರಾತ್ರಿ ನಿಲಯ ಕಂದು ಬರಳ ಶಂಭೋ ಮಂದಾರಾತ್ರಿ ನಿಲಯ ಕಂದು ಬರಳ ಶಂಭೋ ಸುಂದರೇಶ ಗೊಲಿರ ಕರುಣಾದವ ಸುಂದರೇಶ ಗೊಲಿರ ಕರುಣಾದವ ಇಂದೋದರನೆ ಇಂದೋದರನೆ ನಂದ ಸೌಖ್ಯದಾತ ಮಂಜುರಾತ್ಮ ನಿಲಯ ಶೃಂಗವಂಜ ಶಿವನೇ
ಪರಿಪಾಲಿಸೈ ಗಿರಿಗಾದವ ಪರಮಾತ್ಮದಯ ಕರ ಪರಿಪಾಲಿಸೈ ಪ್ರೇಮದೇವ, ಚಂದ್ರಲೋಕಕ್ಕೆ ಹೋಗಬೇಕಾದ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದೇ ಅಲ್ಲವೇ ಆ ಪರಮೇಶ್ವರನ ಶಿವಮೇರ ಪರ್ವತವು ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರ ಗಂಧರ್ವರು ತಮ್ಮ ವಿವಾಹವಾದ 4-6 ದಿನಗಳಲ್ಲಿ ಇಲ್ಲಿಗೆ ಬಂದು ದರ್ಶನವನ್ನು ಮಾಡಲೇಬೇಕು. ಇದೇ ಅಲ್ಲ ನನ್ನ ಸಹೋದರಿಯಾದ ಸತಿ ಮನೋವಲ್ಲಭನ ಕೈಲಾಸ ಮಂದಿರವು. ಕೈಲಾಸಪತಿಯಾದ ಆ ಶಂಕನ ಕೈ ಹಿಡಿದ ಆ ನಿನ್ನ ಸೋದರಿಯೇ ಧನ್ಯಳು. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲಿ ಭಾಗ್ಯಶಾಲಿಯು. ಅದಿರಲಿ, ನನ್ನ ಇನ್ನುಳಿದ ಸಹೋದರಿಯರನ್ನು ಎಲ್ಲೂ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳಗುಳ್ಳ ಕಮಲದೇವಿ ನೀನಲ್ಲವೇ? ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ. ಆಹಾ, ಜ್ಞಾಪಕದಲ್ಲಿರು. ಪಿತನಾಲಯದಲ್ಲಿ ನನ್ನ ತಂದೆಯ ಮಾತನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು. ರೋಹಿಣ, ನೀನು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆಯೇ ವರ್ತಿಸಬೇಕಲ್ಲವೇ? ಬಾ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ ಸ್ವಾಮಿ. ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಸುರಸುಂದರಿ ಬಾ ಸುಂದರಿ ಸುರಸುಂದರಿ. ಕಲೆಯೇ ರೋಹಿಣ ಬಾರೆ, ಕಲೆಯೇ ರೋಹಿಣ ಬಾರೆ, ಬಹಳಂದಲಿ ಆನಂದವ ಬಹಳಂದಲಿ ಆನಂದವ ಕಾವ್ಯಾಸುಧಾಕಾರೇ ರಸಂ ಪಲ್ಲಿ ಮಿಲ್ಲೋ ಮಧುರಗಾನ ನಿನ್ನಲವೋ ಮಾಮರಸಂ ಪಲ್ಲಿ ಮಿಲ್ಲೋ ಮಧುರಗಾನ ನಿನ್ನಲವೋ ನೀರೇ ನಿನ್ನ ಸವಿಗಾನ ಸುಖದಲ್ಲಿ ನಿನ್ನ ಸಡಿತಾನ ಸುಖದಲ್ಲಿ ರಾಘವ ಮರೆಯುವರೇ
ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದಲ್ಲಿ ಲಯ ಗಾನ ತುಂಬಿಲಿ ನಟನ ಮುಗಿಯುತ್ತಿರುವೆ ರಾಗದಲ್ಲಿ ಲಯ ಗಾನ ತುಂಬಿಲಿ ನಟನ ಮಾಡುತ್ತಿರುವೆ ಹೋಗಿಲೆ ನಿನ್ನ ರೋಹಿಣ ಕಂಡು ನಾಚಿತು ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ಕವಿಲೆ ಆನಂದದಿ ಆನಂದವ ಆನಂದದಿ ಆನಂದದಿ ಆನಂದವ ರಾದುದಾಬಾರೆ ಅಲ್ಲಿಯೇ ಹೋಯಿನ ಬಾರೆ ನಾ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಚಂದ್ರಮ್ಮ ರೋಹಿಣ ರೋಹಿಣ ಪ್ರೇಮದೇವ ಕೈಲಾಸದಲ್ಲಿ ಅಲ್ಲಿ ನೋಡಿ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗರ್ಚರಗಳು, ನೆಲದ ಮೇಲೆ ಓಡಾಡುತ್ತಿರುವ ಪಿಪಿಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು. ರೋಹಿಣ,
ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಸೊಬಗನ್ನ ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅತ್ತ ನೋಡು ರೋಹಿಣ, ಚಂದ್ರಮಾ, ಹಾವುಗಳು ಮುಂಗಿಸಿಯೊಡನೆ ಹೇಗೆ ಸರಸವಾಡುತ್ತಿವೆ. ಆಹಾ, ಹೌದಲ್ಲವೇ? ಅತ್ತ ನೋಡು ಮದ್ದಾನುಗಳು ಸಿಂಹದೊಡನೆ ಹೇಗೆ ನಲಿದಾಡುತ್ತಿವೆ. ಹೌದು, ಅಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರವನನ್ನು ಬೇಡರುಗಳು ಕೊಲ್ಲದೆ ಬಿಡುತ್ತಿದ್ದರೆ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಬೇಡರುಗಳು ಕೊಲ್ಲದೆ ಬಿಡುತ್ತಿದ್ದರೆ ಅದಾವ ವೈಚಿತ್ರವೂ ನಾ ಕಾಣಿದೀವಾ? ರೋಹಿಣ, ವಿಚಿತ್ರವಲ್ಲ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಎಂದು ಕರೆಯುವುದು. ಆಹಾ, ಈ ಶಿವ ಮಾಧುರ್ಯವನ್ನು ಕಂಡ ಈ ರೋಹಿಣಿಯೇ ಧನ್ಯಳು. ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯ್ತು. ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ಹಾಗೆ ಆಗಲಿ ಸ್ವಾಮಿ. ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಕಾರ ಕಲ್ಪನೆ ತಾರ ನೀನು, ಶೃಂಗಾರ ಕಲ್ಪನೆಯ ತಾರ ನೀನು, ಮಮ ಪ್ರೇಮ ಚೈತನ್ಯ ಬಾರೇ ಇಂದು ಮುಗಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಲೋಕದಲ್ಲಿ ಕನ್ನಿಕೆ ನಾಚುವ ಪಿಂಕದ ಚೆಲುವೆನೆ ಪಿನ್ನಾಣಗಾರಿ, ಸುರಕಿನ್ನರ ಲೋಕ ಕನ್ನಿಕೆ ನಾಚುವ ಪಿಂಕದ ಚೆಲುವೆನೆ ಪಿನ್ನಾಣಗಾರಿ. ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಳದಿ ನೀನಲ್ಲವೇ ಅಂದಗಾತಿ ಈ ಚಂದಗಾತಿ, ನೀನಲ್ಲವೇ ಅಂದಗಾತಿ ಈ ಚಂದಗಾತಿ. ಇಂದು ಮುಗಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ, ಚಂದನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ, ಚಂದನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಕೋಟಿ ತಾರೆಗಳ ನಿಂತಿತು ನೀನಿದಿಲು, ಕೋಟಿ ತಾರೆಗಳ ನಿಂತು ನೀನಿದಲು. ರಾಗವಾಗೆನ್ನನು ಪ್ರೇಮ ಸುದ್ದಿಯಳು, ಈ ಪ್ರೇಮ ಸುದ್ದಿಯಳು. ರಾಗವಾಗೆನ್ನನು ಪ್ರೇಮ ಸುದ್ದಿಯಳು, ಈ ಪ್ರೇಮ ಸುದ್ದಿಯಳು. ಬಾರೇ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಕಾರ ಕಲ್ಪನೆಯ ತಾರ ನೀನು, ಕಾರ ಕಲ್ಪನೆ ತಾರ ನೀನು, ಮಮ ಪ್ರೇಮ ಚೈತನ್ಯ
ಬಾರೆ ಬಿಡುವುದೇ ಚಂದ್ರನ ಪ್ರಾಣ ಬಾರೆ ಪ್ರೇಮನ ಕಂಡಂತೆ ಚೆಲುವಾನ ಸೋದೆ ಕಂಡಂತೆ ಚೆಲುವಾನ ಸೋದೆ ಇದೇ ನೋಟ ಚೆಲುವಾನ ಸೋದೆ ಚೆಲುವಾನ ಸೋದೆ ಅಂದು ನಿನ್ನ ಪ್ರೀತಿ ಕಂಡು ಬೆರಗಾದೆನು ಇಂದು ನಿನ್ನ ಪ್ರೀತಿ ಕಂಡು ಮನಸೋದೆನು ಅಂದು ನಿನ್ನ ಪ್ರೀತಿ ಕಂಡು ಬೆರಗಾದೆನು ಇಂದು ನಿನ್ನ ಸ್ನೇಹ ಕಂಡು ಮನಸೋದೆನು ಇದೇ ರೋಟ ಇದೇ ಆಟ ಕಂಡಂತೆ ಚೆಲುವಾನ ಸೋದೆ ಕಂಡಂತೆ ಚೆಲುವಾನ ಸೋದೆ ನಿನ್ನ ಮಾತು ಮುತ್ತಂತೆ ನಿನ್ನ ಪ್ರೀತಿ ಬೇಡಂತೆ ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ ಸಾಕು ಇನ್ನು ಬೇಡೇನು ಬೇಡಲಾರೆ ಹಿಂದೆ ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ ನಿನ್ನ ಪ್ರೀತಿ ಮುತ್ತಂತೆ ನಿನ್ನ ಪ್ರೀತಿ ಚೇತ ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ ಸಾಕು ಇನ್ನು ಬೇಡಲಾರೆ ನಿನ್ನೆ ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ ಹಾ ಮುದ್ದು ಮುದ್ದು ಮಾತುಗ ನಿನ್ನ ತೋಳ ನಾನು ನಿಂತೆ ಮುದ್ದು ಮುದ್ದು ಮಾತುಗ ನಿನ್ನ ತೋಳ ತುಟ್ಟಿ ನಾನು ನಿಂತೆ ಇದೇ ಲೋಕ ಇದೇ ಆಟ ಕಂಡಂತೆ ಚೆಲುವಾನ ಸೋದೆ ಕಂಡಂತೆ ಚೆಲುವಾನ ಸೋದೆ ಕಂಡಂತೆ ಚೆಲುವಾನ ಸೋದೆ ಪದ್ಮ, ಪ್ರಿಯತಮ ಓ ಪ್ರಿಯತಮೆ, ಓ ಪ್ರಿಯತಮೆ. ಪದ್ಮ, ಸ್ವಾಮಿ ಓ ಪ್ರಿಯತಮೆ, ಓ ಪ್ರಿಯತಮೆ. ಓ ಪ್ರಿಯತಮೆ, ಓ ಪ್ರಿಯತಮೆ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಒಲವಿನಲಿ ನನ್ನೊಲವಿನಲಿ ಮನವೂ ಇದೆ. ಪದ್ಮ, ಒಲವಿನಲಿ ನನ್ನೊಲವಿನಲಿ ಮನವೂ ಇದೆ. ಓ ಪ್ರಿಯತಮೆ, ಓ ಪ್ರಿಯತಮೆ. ಪದ್ಮ,
ಪೂಜೆಯ ಮಾಡುವೆ ಪದ್ಮ. ಅಂತರಂಗ ಸಖಿಯೇ ನನ್ನ ಹೃದಯದ ತಾರೆಯೇ ಪದ್ಮ. ಅಂತರಂಗ ಸಖಿಯೇ ನನ್ನ ಹೃದಯದ ತಾರೆಯೇ ಕಾಯಿಸದೆ ನೋಯಿಸದೆ ನಲ್ಲೇ ನಿನ್ನನು ಪದ್ಮ. ಕಾಯಿಸದೆ ನೋಯಿಸದೆ ನಲ್ಲೇ ನಿನ್ನನು ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓಕೆ ಈ ಕರೆ ನನ್ನೊಲವಿನ ಅವಸರೆ ಏತಗೆ ಈ ಕರೆ ನನ್ನೊಲವಿನ ಅವಸರೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಆಡಿದೆ ಪದ್ಮ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಆಡಿದೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓಹೋ ಪ್ರಿಯತಮೇ ಓಹೋ ಪ್ರಿಯತಮೇ. ಪ್ರಿಯಾ, ಪ್ರೇಮದ ಜೋಗುಳ ಹಾಡುತ್ತವೆನ್ನ ಆ ಚಂದಮಾಮ ಕಾಮಶಾಸ್ತ್ರವನ್ನು ಕೆಣಕುತ್ತನೆ ಕೆಣಕುತ್ತ ಗಿರಿರಾಮ. ಪ್ರೇಮದ ಜೋಗುಳ ಹಾಡುತ್ತವೆನ್ನ ಆ ಚಂದಮಾಮ ಕಾಮಶಾಸ್ತ್ರವನ್ನು ಕೆಣಕುತ್ತ ಗಿರಿರಾಮ. ಅಂತರಂಗ ಸಕನೆ ಕೇಳದೆ ವೇದನೆ ಅಂತರಂಗ ಸಕನೆ ಕೇಳದೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಸರಿಹಕ್ಕೆ. ಕಾಯಿಸದೆ ನೋಯಿಸದೆ ಬಾರೋ ಸರಿಹಕ್ಕೆ. ಓ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ. ಹಾಯಿತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದ. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ಆತ್ಮದೇವ, ಗಂಧರ್ವರು ರೂಪಿನಲ್ಲಿ ಹೆಸರಾಂತವರು ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮನು ಒಂದು ಚಲುವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಕಾಂತಿಯು ಹೊಮ್ಮುತ್ತಿರುವುದು ಸ್ವಾಮಿ. ಅದು ಅಲ್ಲದೆ ದಕ್ಷ ಸುತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಆ ಚಂದ್ರಮನು ಇನ್ನುಳಿದ ಸಹೋದರಿಯನ್ನು ಬಿಟ್ಟು ರೋಹಿಣಿ ಓರ್ವಳೊಡನೆ ಸಂತೋಷದಿಂದ ಆ ಕಾಲವನ್ನು ಕಳೆಯುತ್ತಿರುವನಂತೆ. ಅವರಿಗಿಲ್ಲ ಪತಿ ಚಂದ್ರದೇವನ ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನವೀಯರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂತಹ ಪತಿಯ ಕೈ ಹಿಡಿದ ಮಾನವೀಯರ ಬಾಳು ಹಗಲು ವಾಸಕ್ಕೆ ಸಿಲುಕದಂತ ಹುಲುಕದಂತೆಯೂ ಸೂರ್ಯನ ರಶ್ಮಿಗೆ ಸಿಲುಕಿದ ಕಣ್ಸೆಳೆತದ ತಪೋಲದಂತೆಯೂ ನಿರಾರ್ಥಕವಾಗುವುದು. ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡ್ತಿರುವೆ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ
ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ. ಇಲ್ಲಿ ಪ್ರಾಣೇಶ್ವರ, ಇದಕ್ಕೆಲ್ಲ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ರಕ್ತ ಸಂಬಂಧದ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿಯರ ಕಷ್ಟವನ್ನು ಆಲಿಸುತ್ತಿದ್ದಳು. ಕಾರಣಳಾರು ಪದ್ಮ? ಅತಿಗಳೆಯ ಬೇಡ ರೋಹಿಣಿಯನ್ನು ಪದ್ಮ. ಅವರಿಗೆಲ್ಲ ಸತಿಯರ ಕೊಲೆ ಮಾಡುವ ಸಲುವಾಗಿ ಅವರಿಗೆಲ್ಲಿ ಅಪಮಾನ ಬರುವುದು? ಅದನ್ನು ನಾನು ಬಲ್ಲೆನು. ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿದಾಕ್ಷಣ ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯಹೀನರಾಗುವರು. ಅಂತಹ ಪತಿಯ ಕೈ ಹಿಡಿದ ಮಾನುನಿಯ ಬಾಳು ಕಾಡಿನಲ್ಲಿ ಕಲ್ಲು ಮುಳುಗಳ ನಡುವೆ ಅಲೆದಾಡುವಂತೆ ಸಂಸಾರದ ಚಕ್ರದಲ್ಲಿ ಅಲೆದಾಡಬೇಕಾಗುವುದು ಪ್ರಭು. ನಾನು ಕಲ್ಲು ಮುಳ್ಳುಗಳನ್ನೆಲ್ಲವೂ ತುಳಿದಾಯಿತು. ಪದ್ಮ, ಪ್ರಾಣೇಶ್ವರ, ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ಪದ್ಮ, ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಪದ್ಮ, ಪ್ರಿಯತಮ, ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ, ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ, ಅದು ಪ್ರಣಯದ ಕರೆಯೋಲೆ. ಒಳ್ಳೆಯ ನಡೆ ನಾ ಬರುವೆ ನಲ್ಲೆ, ನಮಗಿಂದೇ ಶುಭ ವೇಳೆ. ಪದ್ಮ, ಒಳ್ಳೆಯನದೆ ನಾ ಬರುವೆ ನಲ್ಲೆ, ನಮಗಿಂದೇ ಶುಭ ವೇಳೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಪಾಲೆ. ಪದ್ಮ, ಯೌವನದ ಸಿರಿಯೊಳಗೆ ಅರಳಿದ ಸುಮಪಾಲೆ. ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಹೂಮಾಲೆ, ನನ್ನೊಲವಿನ ಹೂಮಾಲೆ. ಪದ್ಮ, ಪ್ರಿಯತಮ, ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಚಿರಬೊಂಬೆ ನಿನ್ನ ಸವಿ ಮಾತೆ ಚನ್ನ, ಆ ಮಾತಿಗೆ ಮನಸೋತೆ. ಪದ್ಮ, ಚಿರಬೊಂಬೆ ನಿನ್ನ ಸವಿ ಮಾತೆ ಚನ್ನ, ಆ ಮಾತಿಗೆ ಮನಸೋತೆ. ನಾನಿಂದ ಕಂಡೆ ಬಲು ಮೋಹಗೊಂಡೆ ನಿನ್ನಂದಗೆ ಬೆರಗಾದೆ. ಪದ್ಮ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ ನಿನ್ನಂದಕ್ಕೆ ಬೆರಗಾಡೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ. ಪದ್ಮ, ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ. ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಹೂಮಾಲೆ,
ನನ್ನೊಲವಿನ ಹೂಮಾಲೆ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆ ಅಂಕಿತ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀನನು ಸೋಲಿರಲಾಗಿ ಬೊಲವೆಂಬ ನೌಕೆಯ ಬಂಗಾರ ತೀರನು ಏರಿ ನಾನಿನ್ನ ಸಂಗದಿ ಮೆರೆವೆ ಸುಖವೆಂಬ ಉಯ್ಯಾಲೆಯಲ್ಲಿ ಸಕ ನಿನ್ನ ತೂಗುವೆ ಹಾಯಾಗಿ ತೂಗಿತು ಚಂದ್ರಮ ರೋಹಿಣಾ ಚಂದ್ರಮ ರೋಹಿಣಾ ಮಧುಮಾಸ ಚಂದ್ರಮ ರೋಹಿಣಿಯ ಸಂಭ್ರಮ ಮಧುಮಾಸ ಚಂದ್ರಮ ರೋಹಿಣಿಯ ಸಂಭ್ರಮ ಒಲವಿನ ಲೋಕಕ್ಕೆ ನೀರಂತೆ ಪೂರ್ಣ ಮಧುಮಾಸ ಚಂದ್ರಮ ರೋಹಿಣಿಯ ಸಂಭ್ರಮ ರೋಹಿಣಾ ಚಂದ್ರಮ ಅದು ಅಲ್ಲಿ ನೋಡಿ ಎಲ್ಲಿ ಅಲ್ಲಿ ಏನದು ಇನ್ನು ಮುಂದೆ ಪ್ರಿಯ ರೋಹಿಣಿ ಮಂದಹಾಸವೀರುತಿ ಚಂದಿರಾವದನೆ ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಪ್ರಿಯ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಈ ಚಂದ್ರ
ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನುಣಿಸು ವಿರಹವ ತಣಿಸು ಪ್ರೀತಿಸು ಪ್ರಿಯ ಬಾರೆ ಬಾರೋಹಿಣಿ ಮನದ ಮೋಹಿನಿಯೇ ಮಧುರ ಭಾಷಿನಿಯೇ ನಲಿದು ಒಲಿದು ಬಾರೆ ಚೆಲುವ ಚಂದ್ರಿಕೆ ಕಾವ್ಯ ಕಣ್ಣಿಕೆ ನನ್ನ ಮನವ ಸೇರೆ ನಿನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಅರಿಯಲಾರೆ ನಾನು ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ಓ ರೂಪ ರಾಶಿಯೇ ಓ ಬಾ ಪ್ರೇಮ ಜ್ಯೋತಿಯೇ ಓ ರೂಪ ರಾಶಿಯೇ ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು ಪ್ರೇಮದರಗಿಣಿ ಮುತ್ತಿನ ಮಣಿ ಏಕೆ ಚಿಂತೆ ಇನ್ನು ಪ್ರಿಯ ಬಾರೆ ಬಾರೋಹಿಣ ಸೌಂದರ್ಯ ಸೌದಾಮಿನಿ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯಲಿ ನಿಜೆ ತರುವ ಅಮೃತಧಾರೆ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯಲಿ ನಿಶೆ ತರುವ ಅಮೃತಧಾರೆ ರೋಹಿಣ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯಲಿ ನಿಜೆ ತರುವ ಅಮೃತಧಾರೆ ನೀರೇ ಗಂಭೀರೆ ರಸ ಕಾವ್ಯಧಾರೆ ನೀರೇ ಗಂಭೀರೆ ರಸ ಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಉಳಿಯಲಾರೆ ಪ್ರಿಯಪಾನ್ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೆ ಬಾರೋಹಿಣ ಸೌಂದರ್ಯ ಸೌದಾಮಿನಿ ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನುಳಿಸು ವಿರಹವ ತಣಿಸು ಪ್ರೀತಿಸು ಪ್ರಿಯ ಪ್ರೇಮದೇವಿ ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯು ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಣ್ಣಿನ ರಸದಂತೆ ಸುರಿಯುತ್ತಿರುವುದು ಅದಾವ ಗಾನ ನೀ ಪಾಡಿದೆ ಗಾನ ರೋಹಿಣ
ಆದಾವ ಗಾನದೇವಿಯು ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಕಾಣಲು ಮೈಮರೆತು ಪಾಡಿದನು. ನೀನು ಹೇಳಿದ ಗಾನದೇವಿಯು ನನ್ನ ಮುಂಗಡೆ ಕಾಲ ಭೈರವಂತೆ ಕಾಣಿಸಿಕೊಂಡ್ರು. ಅದಾವ ಅಸಂಬಂಧದ ಸಂಭ್ರಮವೋ ನಾ ಕಾಣೆ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಈ ಕಲಾವಿದನಾದ ಚಂದ್ರಮ್ಮನಿಗೆ ಸಂಬಂಧ ಹಾಗನ್ನಬೇಡಿ, ನನಗೊಂದು ಅಪಶಕನ ಉಂಟು. ಏನು? ಅಪಶಕನ? ಯಾರಿಂದ ದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧನವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂದಿತ್ತು ಅಪಶಕನ? ಶುಭಾಶುಭಗಳು ತಾನಾಗಿಯೇ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನಮರಗುತ್ತಿರುವುದು. ರೋಹಿಣ, ಶಾಂತಳಾಗು. ಶಾಂತತೆಯಿಂದ ಬೇಡುತ್ತಿರುವೆನು. ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ಪತಿಯ ಪ್ರೇಮದಿಂದಲ್ಲವೇ ನೀನು ಈ ಚಂದ್ರಲೋಕಕ್ಕೆ ರಾಣಿಯಾದೆ. ಕರಚಲುವೆ ದಕ್ಷ ಸುತನೇ, ಕರಚಲುವೆ ದಕ್ಷ ಸುತನೇ, ಕರಹಿತಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ರೋಹಿಣ, ಸುರಪತಿಯ ಮದ್ದಾನಕ್ಕೆ, ಸುರಪತಿಯ ಮದ್ದಾನಕ್ಕೆ ಹೊರಗಗನ ರಾಣಿ ನೀನೆಂದು ವರವಿತ್ತೆನ ರಮಣಿ. ಪತಿಯ ಪ್ರೇಮವೆಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿ ಖಗೋಳ ನಕ್ಷತ್ರ ಮಂಡಳಕ್ಕೆ ರಾಣಿಯಾಗಿರುವಳು. ಹೌದು, ನೀನಾದೆ ಈ ನಕ್ಷತ್ರ ರಾಣಿ. ಸೌದಾಮಿನಿ, ಅನೇಕ ತರವಾದ ದೀನ ನರಕಗಳಲ್ಲಿ ನೆರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧಿಯಂತೆ, ಜೀವಭಾವದ ಕತ್ತಲೆಯಲ್ಲಿ ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದಲ್ಲಿ ನನ್ನನ್ನು ಹಿಂಬಾಲಿಸು. ಹಾಗಾಗಿ ನನ್ನ ಇನ್ನುಳಿದ ಸಹೋದರಿಯ ಗತಿಯೇನು ಚಂದ್ರಮ್ಮ? ರೋಹಿಣ, ಅವರ ವಿಚಾರ ನಿನಗೆ ಬೇಡ. ಅವರಿಗೆ ಉಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಒಡಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಸಮಾನ ಧರ್ಮವಿರಬೇಕಲ್ಲವೇ? ಕಣ್ಮಣಿಯೇ ಓ ಕಣ್ಮಣಿಯೇ ಸುರಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಗೋಲೋಕ ಸುಂದರಿಯೇ. ಓ ನಲ್ಲೇ ಹೋನಲ್ಲೇ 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 ಏನೋ ಮಾಡಿದೆಯಲ್ಲಿ ಹಿಂದೆ ನಗುವಲ್ಲೇ, ಕಣ್ಮಣಿಯೇ ಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಕಣ್ಣಿನ ಮಿನ್ನವಳೆ. ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಕಣ್ಣಿನ ಮಿನ್ನವಳೆ. ಚಂದ್ರನಿಗೆ ಸತಿಯಾದವಳೆ, ಬಾಣದ ಸುಖವನ್ನು ತಂದವಳೆ. ಚಂದ್ರನಿಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಏನು ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಮ ಗಮಿಸುವ ಭಂಗಗಳು ನಲ್ಲೇ ನಿನ್ನ ನಡೆಯೊಳಗೆ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ನುಡಿದಿವೆ ಪುಟಗಳ ಪ್ರಾಸಗಳು ನಲ್ಲೇ ನಿನ್ನ ನಡೆಯೊಳಗೆ. ಉಳಿದಿವೆ ಪುಟದ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಹೋ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸುಖ ಸುಂದರಿಯೇ ಭೂಲೋಕ ಸುಂದರಿಯೇ. ಚಂದ್ರಮಾ, ಪ್ರೀತಮ, ರೋಹಿಣ, ನೀಲಿ ಬಾಲಿನ ಚಂದ್ರಮಾ ಧರೆಗೆ ಇಳಿದುವಾರ. ನೀಲಿ ಬಾಲಿನ ಚಂದ್ರಮಾ ಧರೆಗೆ ಇಳಿದುವಾರ. ನಾಟ್ಯಮಯೇ ಸ್ವರ್ಗದ ಸರಿ, ನಾಟ್ಯಮಯೇ ಸ್ವರ್ಗದ ಸರಿ, ನೀನು ಆಲಿಂಗನ. ಚಂದ್ರಮಾ, ರೋಹಿಣ, ಪ್ರೀತಮ, ರೋಹಿಣ, ನೀಲಿ ಬಾಲಿನ ಪ್ರಿಯತಮ ಧರೆಗೆ ಇಳಿದುವಾರ. ಕುಡಿ ನೋಟವು ಬಾಳಿದುದಾಗಲು, ನನ್ನಿದೆಯು ನೋವಿಂದ ಹಾಯಲು. ಕುಡಿ ನೋಟವು ಬಾಳಿದುದಾಗಲು, ನನ್ನಿದೆಯು ನೋವಿಂದ ಹಾಯಲು. ಕವಿ ಮುತ್ತಿನ ಬೆರಸುದೆ ಸವಿಯಲು, ಸವಿ ಮುತ್ತಿನ ಬೆರಸುದೆ ಸವಿಯಲು. ಸ್ವಾಮಿ, ರೋಹಿಣ, ತಡಬೇಕಿ ಬಾನಲ್ಲ ನನ್ನ ಸೇರಲು.
ನನ್ನ ಸೇರಲು ನೀಲಿ ಬಾಲಿನ ಚಂದ್ರಮ ಧರಿಸಿರುವುದು ಬಾರ ನಾಟ್ಯಮಯೂರಿ ಸ್ವರ್ಗದ ಸರಿ ನಾಟ್ಯಮಯೂರಿ ಸ್ವರ್ಗದ ಸರಿ ನೀನು ಆಲಿಂಗನ ನೀಲಿ ಬಾಲಿನ ಚಂದ್ರಮ ಧರಿಸಿರುವುದು ಬಾರ. ತಂದೆಯವರಿಗೆ ಇದು ದಕ್ಷದೇವರಿಗೆ ನಮಸ್ಕರಿಸಲು. ಶುಭಾಶೀರ್ವಾದ ದಂಪತಿಗಳಿಗೆ ಶುಭಾಶೀರ್ವಾದಗಳು. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಸುರ ವಾಗ್ಮಿ ಹಿಡಿದು ಪರಿಶೋಭಿಸುತ್ತಿರುವ ರಥತಂತುವಿನ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ದೇವ. ರಜನೀಶ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನೇ ದಕ್ಷದೇವ. ನೋಡಿದೆಯಾ ಈ ದಂಪತಿಗಳ ನಯವಿನಯವನ್ನು ಜಾಲಬ್ರಹ್ಮ? ದಕ್ಷದೇವ, ಎಷ್ಟೇ ಆದರೂ ಚಂದ್ರಮನು ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗರೊಬ್ಬರು. ನನ್ನ ತಂದೆಗೆ ಸದಾಕಾಲ ಕ್ಷೇಮವನ್ನು ಬಯಸುವ ಪರಾಕ್ರಮಿಗಳು. ಜನಕ ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶುಭ ದಿನವು. ದಯಮಾಡಿ ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದೋ ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಹೌದು, ರೋಹಿಣಿಯು ನನ್ನ ಮನದಾಸಿ ಹರಿದು ರೋಹಿಣಿ ಮಾತನಾಡಿ ನನ್ನ ಮನೆಯೇ ರೋಹಿಣಿ ಮನೆ. ದಕ್ಷದೇವ, ತಾವೀರ್ವರು ನಮ್ಮ ಮನೆಗೆ ದಯ ಮಾಡಿಸಬೇಕೆಂದು ಬೇಡುವೆನು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮ ಅಪಾರವಾದದ್ದು. ಹರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರುದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ನನ್ನ ಸುಪುತ್ರಿಯಾದ ರೋಹಿಣಿಯಲ್ಲಿ. ನೀ ನೋಡು ಜಾಲಬ್ರಹ್ಮ, ನಯನ ಮನೋಹರವಾಗಿಯೂ ನೋಡಲ ಸದಳವಾಗಿಯೂ ಮನಸ್ಸಿಗೆ ಆನಂದವನ್ನು ಇವ ಈ ನನ್ನ ಜಾಮಾತನ ಮಂದಿರವನ್ನು. ದಕ್ಷದೇವ, ಸುಖೆ ರೋಹಿಣಿ ಈ ಮಾನನಿ ಚಂದ್ರರಾಣಿ ಶಾಂತಾಯುತೆ ಸುಖೆ ರೋಹಿಣಿ. ಸುತೆ ರೋಹಿಣಿ ಈ ಮಾನುನಿ ಚಂದ್ರರಾಣಿ ಶಾಂತಾಯುತೆ ಸುತೆ ರೋಹಿಣಿ. ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ. ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ. ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ. ಸುತೆ ಭಾಗ್ಯದ ಸೌಭಾಗ್ಯವು. ಸುತೆ ಭಾಗ್ಯದ ಸೌಭಾಗ್ಯವು. ಸುತೆ ರೋಹಿಣಿ ಈ ಮಾನುನಿ ಚಂದ್ರರಾಣಿ ಶಾಂತಾಯುತೆ ಸುತೆ ರೋಹಿಣಿ. ಜಾತೆಯಾದ ಲೋಲೆ ಸೌಜೆಯ ಸುಶೀಲೆ. ಜಾತೆಯಾದ ಲೋಲೆ ಭಾಗ್ಯದ ಸುಶೀಲೆ.
ಮಾತೆಯಾದ ಲೋಲೆ ಭಾಗ್ಯದ ಸುಶೀಲೆ ಈ ಚಂದ್ರಶೀಲೆ ಸರ್ವ ಭಾಗ್ಯ ಲೋಲೆ ಈ ಚಂದ್ರಶೀಲೆ ಸರ್ವ ಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ. ಚಂದ್ರಮ ನಿನ್ನ ದಕ್ಷದೇವ ನಿನ್ನ ಸುತೆಯರ ಕರಕಮಲ ಸೋಂಕಿನಿಂದ ಧನ್ಯನಾದನಿ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಗಿರುವುದು ಅಲ್ಲವೇ ದಕ್ಷಪತಿ? ನಿಜ ನಿಜ ಜಾಲ ಬ್ರಹ್ಮ. ಜಾಲ ಬ್ರಹ್ಮ, ನಿಮ್ಮ ಮಾತುಗಳು ಶ್ಲಾಘನೀಯ. ನಿಮ್ಮೀರ್ವರ ದರ್ಶನವಾದ ಈ ದಿವಸವೇ ಶುಭ ದಿವಸ. ಸ್ವಾಮಿ, ತಾವೀರ್ವರು ನಮ್ಮ ಮನೆಗೆ ದಯ ಮಾಡಿಸಬೇಕೆಂದು ಬೇಡುವೆನು. ಸಂತೋಷ, ಬಹಳ ಸಂತೋಷ. ಬರುವೆವು ಚಂದ್ರಮ, ಬರುವೆವು. ಅದರಲ್ಲಿ ಚಂದ್ರಮ, ಎಲ್ಲಿಗರು ಇನ್ನುಳಿದ ನನ್ನ ಸುಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದಲ್ಲ ಸುಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರಬಹುದು. ಏನು? ಅದು ನನಗೆ ತಿಳಿಯದೆ. ಅದು ನನಗೆ ತಿಳಿಯದು. ಚಂದ್ರಮ, ನಿನ್ನ ಪತ್ನಿಯರ ವಿಷಯವೂ ನಿನಗೆ ತಿಳಿಯದೆ. ಅದು ನನಗೆ ತಿಳಿಯದು ತಿಳಿಯದು. ಕನಸಿನ ಗೋಪುರ ಚಂದ್ರಮಾ ಕನಸಿನ ಗೋಪುರ ಸುಖ ಕನಸಿನ ಗೋಪುರ ಸುಖ ಸುಳ್ಳಾಯಿತು. ಸುಖ ಸುಳ್ಳಾಯಿತು. ಕನಸಿನ ಗೋಪುರ ಸುಖ ಸುಳ್ಳಾಯಿತು. ಆಸೆಯ ಶಿಖರ ನೆಲಸಮವಾಯಿತು. ಆಸೆಯ ಶಿಖರ ಪುಷ್ಯವತಿ, ರೇವತಿ, ಹೀಗಾದರೇಕೆ ಮಕ್ಕಳಿರಾ? ಹೀಗಾದರೇಕೆ ಮಕ್ಕಳಿರಾ? ಅದನ್ನು ಕೇಳಬಾರದು ಅಪ್ಪಾಜಿ. ನಮ್ಮ ಸಂಸಾರದ ಚಕ್ರದ ಪರಿಭವವನ್ನು ನೋಡಲು ಬಂದಿರುವಿರಾ? ಪರಿಭವ, ಪರಿಭವ ದೇವ ರಾಕ್ಷಸರಿಂದ ಜಯಿಸಲು ಸಾಧ್ಯವಾಗಿರುವ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜಾತಿಯರಿಗೆ ಪರಿಭವ, ಪರಿಭವ. ಅಪ್ಪಾಜಿ, ಯಾವ ಮಹಾವೀರನಾದರೂ ಉಗ್ರವಾದ ತಪಸ್ಸನ್ನಾಚರಿಸಿ ಪರಮೇಶ್ವರನನ್ನು ಮೆಚ್ಚಿಸಿ ಸಾಸಿರ ಸುಜಾತಿಯರನ್ನು ವರವಾಗಿ ಪಡೆದು ದೇವಾನುದೇವತೆಗಳಾದ ಸುರಗಂಧರ್ವರಿಗೆ ವಿವಾಹವನ್ನು ಮಾಡಿ ಅಜೇಯನಾಗಿರುವನೋ
ಅಂತಹ ದಕ್ಷ ಜಾತಿಯರಿಗೆ ಪರಿಭವ ಪರಿಭವ. ನಾನೇ ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣಳು ಅಪ್ಪಾಜಿ, ಕಾರಣಳು. ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿರಾಯನನ್ನು ಕೇಳಿದೆ. ಸಂಗ್ರಾಮ, ಇವರಾರು ಈ ರೀತಿ ನಿನ್ನ ಮುಂದೆ ರೋಧಿಸುತ್ತಿರುವ ಮಹಿಳಾ ಮಣಿಗಳು? ಇವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ಮತ್ತು ರೇವತಿಯವರು. ನನ್ನ ಪುತ್ರಿಯರಾದ ಪುಷ್ಯವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅವರಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಚಂದ್ರಮ, ಜಗದೇಕ ವೀರನಾದ ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯಾ ವಿಶ್ವಕರ್ಮರೆಂಬ ಬಡಗಿಯ ಬಿಂಕಾಣ ಬಿನ್ನ ಹಸ್ತದಿಂದ ನಿರ್ಮಿಸಿದ್ದನೋ ಕಲ್ಯಾಣ ಮಂಟಪವನ್ನ. ಅಲ್ಲಾಯಿತು ನನಗೆ ರೋಹಿಣಿಯ ಜೊತೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನು ಉಳಿದ ಸತಿಯನ್ನು ವರಿಸಬೇಕಾಯಿತು. ಚಂದ್ರಮ, ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನವಾದ ಧರ್ಮವನ್ನು ಕಲ್ಪಿಸಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಮಹತ್ವಾಕಾಂಕ್ಷೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ದಕ್ಷ ಬ್ರಹ್ಮನ ಸುತೆಯರಿಗೆ ಸಂತಾಪವನ್ನುಂಟು ಮಾಡಿದ ವೇದಕ, ನೀನು ಮಾಡಿರುವ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಭಂಜನವೇ ನಿನಗೆ ತಕ್ಕ ಪ್ರಾಯಶ್ಚಿತ. ಕೊಲ್ಲುವೆನು ಸತಿ ವಂಚಕ, ನಾನಿಂದ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ, ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಹೊರಸಿಡಿಲೆಯಲ್ಲಿ ಕಮರ್ಮೋದ ಹುರುಳಲಿ ನಾನಿನ್ನ ಬಿಡಲಾರೆನು. ನಾನಿನ್ನ ಬಿಡಲಾರೆನು. ಮುಕ್ಕನ್ನ ಮುರಗರಿ ಎದುರೋಗಿ ಬಂದರು ಲೆಕ್ಕಿಸಲು ಈ ದಕ್ಷನು. ಮುಕ್ಕನ್ನ ಮುರಗರಿ ಎದುರೋಗಿ ಬಂದರು ಲೆಕ್ಕಿಸಲು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಪತಿಯರಿಗೆ ವಂಚನೆಯ ಮಾಡಿದ ಸತಿಯರಿಗೆ ವಂಚನೆಯ ಮಾಡಿದ ಕಡುಬು ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಕೊಲ್ಲುವೆನು ಸತಿ ವಂಚಕ. ಅಪ್ಪ, ಅಪ್ಪಾಜಿ, ಪತಿಯು ಪ್ರೇಮಿಯಾಗಿರಲಿ ವೈರಿಯಾಗಿರಲಿ ಸತಿಯರಿಗೆ ಪರ ದೈವವಲ್ಲವೇ? ಪತಿ ಮಾಡಿದ ಅಪರಾಧವನ್ನು ಕ್ಷಮಿಸಿ ಅಪ್ಪಾಜಿ, ಕ್ಷಮಿಸಿ. ಎಲ್ಲವೂ ನನ್ನ ಭಾಗಕ್ಕೆ ದುರ್ದೈವವಾಗಿದೆ. ಸ್ಥಿರಳಾಗು ಜನಕ, ಸ್ತಬ್ಧಳಾಗು. ದಕ್ಷ ದೇವ, ದಯಮಾಡಿ ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸು, ಕ್ಷಮಿಸು. ಕ್ಷಮಿಸು, ಕ್ಷಮಿಸು. ದುರ್ಧರೆ, ಒಡ ಹುಟ್ಟಿದ ಸಹೋದರಿಯರ ಪ್ರೇಮ ವಿಘಾತಿನಿ, ದ್ರೋಹಿ, ದೂರ ನಿಲ್ಲು. ಅಪ್ಪ, ಪತಿಯೊಡನೆ ಶಿರಬಾಗು. ಜನಕ, ಸಂಗಮ, ರೋಹಿಣಿ. ಶಾಂತನಾಗು ದಕ್ಷಪತಿ.
ಈ ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ಒಂದು ಸಾರಿ ನೋಡು. ಪುತ್ರಿಯರಿಗೆ ಪ್ರತಿದಾನ ಮಾಡು. ಪತಿದಾನ ಪತಿದಾನ ಯಾರಿಂದ ಯಾರಿಗೆ ಪತಿದಾನ? ಅಪ್ಪಾಜಿ, ಈ ನನ್ನ ಪ್ರೀತಿಯ ಸಹೋದರಿಗಾಗಿ, ಮಾಂಗಲ್ಯ ದೇವನಾದ ಚಂದ್ರಮನಿಗಾಗಿ ಹಾಗೂ ನನಗಾಗಿ ದಯಮಾಡಿ ಪತಿದಾನ ಮಾಡು ತಂದೆ, ಪತಿದಾನ ಮಾಡು ತಂದೆ. ಓರ್ಜಸಿನಿಂದ ಭೇದಿಸಲು ಅಸಾಧ್ಯವಾದ ಈ ಚಂದ್ರಮಮ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಷೋಡಶ ಕಲಾವಿದನನ್ನು ಹೆಸರಾಂತ ನಿನ್ನ ಸುಂದರ ಸೌಂದರ್ಯವು ಕೇವಲ ರೋಹಿಣಿಯಲ್ಲಿ ಮಾತ್ರ ಮೀಸಲಾಗಿದೆ. ಅವಿವೇಕಿ ಅವಿವೇಕಿ, ನೀನು ಮಾಡಿರುವ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಪ್ರೇಮ ಶರೀರವು ಅಪ್ಪಾಜಿ, ದೇವಾದಿ ಸುರವರ ಸೌಭಾಗ್ಯ, ದೇವಾದಿ ಸುರವರ ಸೌಭಾಗ್ಯವ ಬಗಿಸಿ ಮೆರೆಯುವೆನುದೇ ವಾದಿ ಸುರವರ ಸೌಭಾಗ್ಯವ. ಉರುಳಿ ಮರ್ತಿಸಿ ಚಂದ್ರಲೋಕವ ಬರುದಿ ಜಯಿಸುವೆ ರಘುವರ ಬಲಧಿ. ಉರುಳಿ ಮರ್ತಿಸಿ ಚಂದ್ರಲೋಕವ ಬರುದಿ ಜಯಿಸುವೆ ರಘುವರ ಬಲಧಿ. ಪಾತಕ ಬೆಸಗಿದ ಪಾಪಿಯ ಬದಿಸಿ ಪಾತಕ ಬೆಸಗಿದ ಪಾಪಿಯ ಬದಿಸಿ ಗುಡುಗುಡುಗಿಸಿ ನಡೆಯುವೆನುದೇ ವಾದಿಸುರವರ ಸೌಭಾಗ್ಯ ಬಗಿಸಿ ಮೆರೆಯುವೆನುದೇ ವಾದಿಸುರವರ ಸೌಭಾಗ್ಯ ದೇಹ ಸೌಭಾಗ್ಯ ಸುರವರ ಸೌಭಾಗ್ಯವ. ದಕ್ಷ ಬ್ರಹ್ಮನ ಹಲವಾರು ಸುತರೆ ಎಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ, ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸಗಳನ್ನು ಅಧರ್ಮದ ವಿಜಯಕ್ಕಾಗಿ ಮಾರ್ಪಡಿಸಿದ ದ್ರೋಹಿ ಚಂದ್ರಮ, ತನ್ನ ಮಹತ್ವಾಕಾಂಕ್ಷೆಯನ್ನು ಕೇವಲ ರೋಹಿಣಿಯ ಸರಸ ಸಲ್ಲಾಪದ ಮಂಟಪದ ಮೇಲೆ ಪ್ರತಿಷ್ಠಾಪಿಸಿ ಮತ್ತೆ ಕೈ ಹಿಡಿದ ಪತ್ನಿಯರಿಗೆ ವಂಚಿಸಿದ ದ್ರೋಹಿ ಚಂದ್ರಮ. ಚೆಲುವಾಂತ ಚಂದ್ರಮನ ಕಿರಣಗಳಿಂದು ಒಂದೊಂದಾಗಿ ಹಾರಾಡುತ್ತಿರುವುದಾ ಖಗೋಳ ನಕ್ಷೆಯ ಮೇಲೆ. ಚಂದ್ರಮನ ಪರಿಭವದ ರಾಷ್ಟ್ರ ಧ್ವಜದ ಟಿಪ್ಪಣಿಯನ್ನು ಓದಿ ಕೂಗಿ ಹೇಳುತ್ತಿರುವುದೋ ದಕ್ಷ ಬ್ರಹ್ಮನ ದಾವಾಗ್ನಿಯ ಟೋಪ. ಹೋಗು ಹೋಗು, ನಿನ್ನ ಸುಂದರ ಸೌಂದರ್ಯವನ್ನು ಸಮಾಧಿಯಲ್ಲಿ ಊತಿಟ್ಟು ನಲಿದಾಡಲೆಂದು ಆ ಬೇತಾಳಂಗಳು. ಹಿಂಬಾಲಿಸುತ್ತ ಜಾಲಬ್ರಹ್ಮನಲ್ಲಿ ಅದು ಬರುತ್ತಿರುವ ನಿಧಾನಿಸಲೇಕೆ ಜಾಲಬ್ರಹ್ಮ? ದಕ್ಷಪತಿ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಯಿತು. ತಳು ಮಾಡಬೇಡ, ತಳತಳಿಸುತ್ತಿದ್ದ ಶೀತ ಕಿರಣನ ತನವೆಂದು ಮೊಳಲಾಯಿತು. ಹೋಯಿತಿನ್ನೇಕೆ ರೋಹಿಣಿಯ ಭಾಗ್ಯ? ಆ ಭಾಗ್ಯದ ರತ್ನವೆಂದು ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ. ನಲಿದಾಡುವ ಗಂಧರ್ವಪತಿ ವಸುಂಧರನ ಗತಿಯೇನು? ಅತೀತರಾದರ ಕ್ಷೇಮ, ಪದ್ಮದೇವಿಯ ಶೃಂಗಾರದಾಗಿಸಿದ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಲ್ಪಟ್ಟರ ಕ್ಷೇಮ. ಆ ಕ್ಷೇಮ ಮಂದಿರವನ್ನು ನೋಡಲು ನಮ್ಮ ಪ್ರಯಾಣವನ್ನು ನಾವು ಹಿಂದೆ ಬೆಳೆಸೋಣ. ಆಗಲಿ. ದುರದಿ ಮರ್ದಿಸಿ ಚಂದ್ರಲೋಕವ ಹರದಿ ಜಯಿಸುವೆ ಪ್ರಭುವರ ಬಲದಿ. ದುರದಿ ಮರ್ದಿಸಿ ಚಂದ್ರಲೋಕವ ಹರದಿ ಜಯಿಸುವೆ ಪ್ರಭುವರ ಬಲದಿ.
ಸೌಭಾಗ್ಯವ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ. ಪದ್ಮ, ಪ್ರಿಯತಮ, ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದೋನೆ ಬಾರೆ ನನ್ ಮನವಾನಿ ಸೇರೆ. ಪದ್ಮ, ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದೋನೆ ಬಾರೆ ನನ್ ಮನವಾನಿ ಸೇರೆ. ಪದ್ಮ, ಒಲುವಾದಿನಿ ನನಗೆ ವರನಾದಿನ ನಿನಗೆ. ಪದ್ಮ, ವಧುವಾದೆ ನಿನಗೆ ವರನಾದೆ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದೋನೆ ಬಾರೆ ನನ್ ಮನವಾನಿ ಸೇರೆ. ಪದ್ಮ, ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ ನನ್ನ ಮನಸೆಳೆದೆ ನನ್ನೊಲವಿಗೆ ಜೊತೆಯಾದೆ. ಪದ್ಮ, ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ ನನ್ನ ಮನಸೆಳೆದೆ ನನ್ನೊಲವಿಗೆ ಜೊತೆಯಾದೆ. ನಾಡು ಮಾತಿನಲ್ಲಿ ಎಂತ ಖುಷಿದೆಯೋ. ನೀನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದೋನೆ ಬಾರೆ ನನ್ ಮನವಾನಿ ಸೇರೆ. ಪದ್ಮ, ನರವೇತಕ್ಕೆ ಸಿಂಗಾರವೇತಕ್ಕೆ ನಲ್ಲೇ ನಾನಿರಲು ನಾನಿನ್ನ ಬಳಿ ಇರಲು. ಪದ್ಮ, ಬಂಗಾರ ಹೇತಕ್ಕೆ ಸಿಂಗಾರ ಹೇತಕ್ಕೆ ನಲ್ಲೇ ನೀನಿರಲು ನಾನಿನ್ನ ಬಳಿ ಇರಲು. ನೀನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ. ನೀನಾಡು ಮಾತಿನಲ್ಲಿ ಎಂತ ಖುಷಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದೋನೆ ಬಾರೆ ನನ್ ಮನವಾನಿ ಸೇರೆ. ಮನವಾನಿ ಸೇರೆ ನನ್ ಮನವಾ ನೀ ಸೇರೆ.
ಪ್ರಿಯತಮ, ವಸಂತ ಋತುವಿನ ಕಾಲದಲ್ಲಿ ತಾವರೆ ಅಂತ ಹೇಳುತ್ತಿದ್ದ ಈ ನಿನ್ನ ಮುಖವು ಇಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆದಿರುವುದಲ್ಲ? ಕಾರಣವೇನು ಪದ್ಮ? ದೇವ, ಈ ದಿನ ನಾನೊಂದು ದುಸ್ವಪ್ನವನ್ನು ಕಂಡೆನು. ಅದು ಅಶುಭ ಸೂಚನೆ ಎಂದು ತೋರುವುದು. ಆ ಅಶುಭ ಸೂಚನೆಗಾಗಿ ವೀರರಮಣೆಯರು ಎಂದೆಂದಿಗೂ ಹಿಂಜರಿಯುವುದಲ್ಲವಲ್ಲ? ಹಿಂತೆಯಲಿಲ್ಲ ಸ್ವಾಮಿ. ಆ ಅಶುಭ ಸೂಚನೆಯು ನಮ್ಮ ಶೃಂಗಾರಕ್ಕೆ ತಡೆಯಾಗಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟಾಗಿರುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿಯರ ಪಾತಕವನ್ನು ಮುಡಿಗಟ್ಟಲಾಯಿತು. ಆ ಚಂದ್ರಮನಿಗೊಂದು ದುಷ್ಕಾಲ. ಪದ್ಮ, ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಾ ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಪದ್ಮ, ಆ ಬೆಳಕಿನ ಭಾಗ್ಯವೇ ನಮ್ಮ ಮಾವನವರ ದಕ್ಷ ಬ್ರಹ್ಮನ ಮುಂಬೆಳಕು. ದೀರ್ಘ ಸುಮಂಗಲಿ ಭವ. ಮಗಳೇ ಪದ್ಮ, ನಿನ್ನ ಮಖಕಮಲವು ಈ ರೀತಿ ಕಳಾಹೀನವಾಗಿರಲು ಕಾರಣವೇನು ಮಗಳೇ? ದುರ್ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು? ಅಳಲು ಏಕೆ ಅದಕ್ಕೆ? ನೈಜ ಭಾವದ ಸುದ್ದಿ ಸ್ವಪ್ನ ರಂಗದ ಬೀಡು. ಕಳಗುಂದಿದನು ಹಿಂದೂವನ ಶೀತ ಕಿರಣಿಗಾಗಿ ತೆನ್ನೆಯ ಶಾಪ. ಹಾಗಾದ್ರೆ ರೋಹಿಣಿಯ ಗತಿ ಏನು? ಗತಿಗೆಟ್ಟಿ ನಿಂತಿರುವಳ ಗಂಡನ ಪಕ್ಕದಲ್ಲಿ. ಇಕ್ಕೆಲದಲ್ಲಿಲ್ಲವೇ ತಂಗಿಯರು? ಒಡ ಹುಟ್ಟಿದ ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡೂ ಹೆಡೆ ಮಾಡಿ ತಿನ್ನಿಸಿದಿ ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ ದಕ್ಷಪತಿ? ಕ್ಷಮೆ ಕ್ಷಮೆ ವಸುಂಧರ, ದಕ್ಷಪತಿ, ಮೇರುಗಿರಿಯ ಸಮೇತ ಸಪ್ತದ್ವೀಪಾದಿ ನಮೋ ಮಂಡಲಗಳೇ ಕೀಳಾಗಿ ಉರುಳಿದರೂ ಸರಿ. ಹರಿಹರ ವಿರಂಚಾದಿಗಳು ಅಪ್ಪರಿಸಿ ಬೊಬ್ಬಿರಿದರೂ ಸರಿ. ಈ ದಕ್ಷ ಬ್ರಹ್ಮನ ಗೌರವಾದ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದರಲ್ಲಿ ವಸುಂಧರ, ನೀನಿಂದು ಕ್ಷೇಮವೇ? ಸುಕ್ಷೇಮ. ನಿಮ್ಮ ಅನುಗ್ರಹದಿಂದ ಸುಕ್ಷೇಮ ದಕ್ಷಪತಿ. ಬಾಬು ಬಾಬು, ನಾನಿನ್ನು ಹೋಗಿ ಬರಲೇ ಮಗಳೇ? ಪಡಿಗಟ್ಟಲಾರೆನು ಪಿತನ ಆಶೀರ್ವಾದಕ್ಕೆ. ದೀರ್ಘ ಸುಮಂಗಲಿ ಭವ. ಅಮ್ಮ, ಬಾಯನ್ನ ಮನದ ರಾಣಿ, ಬಾಯನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ. ಬಾಯನ್ನ ಮನದ ರಾಣಿ, ಬಾಯನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ. ಪದ್ಮ, ಸುಧತಿ ಮಣಿಯ ಬಾರೆ ಒಲವಿಂದ ಮುದವ ತೋರೆ. ಸುಧತಿ ಮಣಿಯ ಬಾರೆ ಒಲವಿಂದ ಮುದವ ತೋರೆ. ಪ್ರೇಮಾದಿ ನಲಿದು ಬಾರೆ ಅನುರಾಗವನ್ನು ಬೀರೆ. ಪದ್ಮ, ಪ್ರೇಮಾದಿ ನಲಿದು ಬಾರೆ ಅನುರಾಗವನ್ನು ಬೀರೆ. ಬಾಯನ್ನ ಮನದ ರಾಣಿ, ಬಾಯನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ. ಪದ್ಮ,
ನಮಗೆ ಸುದಿನ. ಕಂದರ್ಪ ಬಾಣದಿಂದ ಬಂದಿತ್ತು ನಮಗೆ ಸುದಿನ. ತಡಬೇಕೆ ಪ್ರೇಮ ನಿಧಿಯೇ ಬಳಿ ಸಾರಿ ಬೇಗ ಬಾರೆ. ಪದ್ಮ ತಡಬೇಕೆ ಪ್ರೇಮ ನಿಧಿಯೇ ಬಳಿ ಸಾರಿ ಬೇಗ ಬಾರೆ. ಬಾಯನ್ನ ಮನದ ರಾಣಿ ಬಾಯನ್ನ ಮಧುರವೇಣಿ. ಬಾಯನ್ನ ಮನದ ರಾಣಿ ಬಾಯನ್ನ ಮನದ ರಾಣಿ ಬಾಯನ್ನ ಮನದ ರಾಣಿ. ಬಾರೆನ್ನ ಮನದ ರಾಗ ಪ್ರೇಮಾನುರಾಗ ತೋರ. ಬಾರೆನ್ನ ಮನದ ರಾಗ ಹಳದಿ ಮಲ್ಲಿಗೆ ಜಾಜಿ ನಂದನ ಮನದಲ್ಲಿ ಕುಸುಮ. ಹಳದಿ ಮಲ್ಲಿಗೆ ಜಾಜಿ ನಂದನ ವನದಲ್ಲಿ ಕುಸುಮ. ಉಲ್ಲಾಸದಿಂದಲೇ ನಾವು ಉಯ್ಯಾಲೆಯಾಡುವ ಬಾರ. ಉಲ್ಲಾಸದಿಂದಲೇ ನಾವು ಉಯ್ಯಾಲೆಯಾಡುವ ಬಾರೆನ್ನ ಮನದ ರಾಜ ಪ್ರೇಮಾನುರಾಗ ತೋರ. ಬಾರೆನ್ನ ಮನದ ರಾಜ ಬಾರೆನ್ನ ಮನದ ರಾಜ ಬಾರೆನ್ನ ಮನದ ರಾಜ. ಬೆಂಬಿಡದೆ ನಗೆ ಬಿಸಿ ಕಂಬನಿಗೆ ದೂರಿ ಮಾಡಿದೆಯ. ಬೆಂಬಿಡದೆ ನಗೆ ಬಿಸಿ ಕಂಬನಿಗೆ ದೂರಿ ಮಾಡಿದೆಯ. ಬೆಂಬಿಡದೆ ಪರಮಾತ್ಮನಿಲ್ಲದಿರುವ ಈ ಪಾಳು ಸುರುವ. ಪರಮಾತ್ಮನಿಲ್ಲದಿರುವ ಈ ಹಾಳು ಗುಣಿಯ ಸುರುವ. ಈ ದೇಹವ ಸುಡಲು ನಿನ್ನ ಪ್ರೀತಿಯ ಸರಿ.
ಬಿಸಿ ಕಂಬನಿಗೆ ಗುರಿ ಮಾಡಿದೆಯಾ ಬೆಂದಿಡದೆ ನಗೆ ತಂದದನೆ ಓ ಇಲಿಯಾ ಓ ಇಲಿಯಾ ಓ ಇಲಿಯಾ ಜನಕನಾದ ತಕ್ಷದೇವನಿಗೆ ಕರುಣೆಯೇ ಇಲ್ಲದಂತಾಯಿತು. ಸುತಿಯರ ಬೇಡಿಕೆಯನ್ನು ನಿರಾಕರಿಸಿದನು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟು ನಾನು ಏನೆಂದು ಹೇಳಲಿ? ನನ್ನ ಪತಿಯ ಪರಿಭವನ ಕುರಿತು ಏನೆಂದು ಹೇಳಲಿ? ಅವನಿಲ್ಲ ಚಂದ್ರಲೋಕದಲ್ಲಿ, ಅವನಿಲ್ಲ ಚಂದ್ರಲೋಕದಲ್ಲಿ. ಪ್ರೇಮ ಹಿತವೇ ಅದಾವುದು ಅದಾವುದು ಅದಾವುದೋ ದೀನಸ್ವರವು ಕೇಳಿ ಬರುತ್ತಿದೆಯಲ್ಲ. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನ್ನ ಪರಿಭವವನ್ನು ಕುರಿತು ಹಾಡುತ್ತಿರುವ ದೀನಸ್ವರವು. ಪ್ರಾಣೇಶ್ವರ ಪ್ರಾಣೇಶ್ವರ. ವನಿತಾ ಪ್ರೇಮ ಮನಗೆ ಹಿತವೇ ವನಿತಾ ಪ್ರೇಮ ಮನಗೆ ಹಿತವೇ ಮನದ ಸರಸವೋ ಮದನನ ಶರವದು ಮನದ ಸರಸವೋ ಮದನನ ಶರವದು ವನಿತಾ ಪ್ರೇಮ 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 ರೋಹಿಣ ತನುವಿನ ಚೆಲುವಾದೋ ಧನುವಿನ ಚೆಲುವಾದೋ ಮನನೇ ಕೇಶರಾಶಿಯೋ ಯಮನ ಪಾಶವು ಕೇಶರಾಶಿಯೋ ಯಮನ ಪಾಶವು ವನಿತಾ ಪ್ರೇಮ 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 ಬಳಕೆ ನೀರಿನ ಮಲಿನದ ಬೀಡು ಬಳಕೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿಯೋ ಬಯಲಿನ ಬಾಳು
ಸೀತಾ ಪ್ರೇಮ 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 ಸಕಲ ಗ್ರಹರಾಶಿ ತಾರೆಗಳ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾರಕ್ಕಶ ಶಿರಾಭೂಷಿತನಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವತೆ ನಕ್ಷತ್ರ ಮಂಡಲದ ಪ್ರಾಣಿ ಆ ರೋಹಿಣ ಸತಿಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ಅಮಂಗಳ. ನಿಮ್ಮ ಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆ ರೋಹಿಣ ಪಿತ ದಕ್ಷ ದೇವನಿಂದ ನನಗೆ ಅಮಂಗಳ ನನಗೆ ಅಮಂಗಳ. ನಿಮ್ಮ ಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಮಂಗಳದ ದುದೋಷವನ್ನು ತಲೆ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ಕುರಿತು ಪಶ್ಚಾತ್ತಾಪ ತಡುತ್ತಿರುವ ನೀನಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ನನ್ನ ಕಣ್ಣಿನ ಕಾಂತಿಯನ್ನು ಅಪಹರಿಸಿದನು ಆ ರೋಹಿಣ ಪಿತ ದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮುತ್ತಿರುವ ಅಗ್ನಿ ಜ್ವಾಲೆಯಂತೆ ನೆಡನೋಟದಿಂದ ನೋಡುತ್ತಿದ್ದ ನಿಮಗಾಯಿತೆ ಸ್ವಾಮಿ ನನ್ನಿಂದ ದುದೋಷವು, ನನ್ನಿಂದ ದುದೋಷವು. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ದೇವನಿಂದ ಉಂಟಾದ ಬಲಹೀನತ್ವ. ಅದಿರಲಿ ಅದಿರಲಿ, ನೀನಾರು? ನನಗಾಗಿ ಮರುಗುತ್ತಿರುವ ಪೈಸಾಚಿಯು ಅಥವಾ ಧೂಮದೇವತೆಯು? ನಾನೇ ನಾನೇ ಪತಿಯ ಪ್ರೇಮಕ್ಕಾಗಿ ಮನ ಮರಗುತ್ತಿರುವ ರೋಹಿಣಿ ಎಂಬ ಪೈಚಾಚವು ನಾನೇ ರೋಹಿಣ. ರೋಹಿಣ ರೋಹಿಣ, ನೀ ಹೇಗೆ ಹೀಗಾದೆ? ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನೇ ಧಿಕ್ಕರಿಸುತ್ತಿದ್ದ ನೀನೇಗೆ ಹೀಗಾದೆ? ನವಬ್ರಹ್ಮರುಗಳ ಅಧಿನಾಯಕ ಸುರಗಂಧರ್ವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರು ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈಲ ನನಗೇಕೆ ಈ ಪರಿಭವ, ನನಗೇಕೆ ಈ ಪರಿಭವ? ಚಂದ್ರಮ, ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ಆ ವಿಧಿ ನನಗೇಕೆ ಇಂತಹ ಸುಂದರವಾದ ರೂಪವನ್ನು ಕೊಟ್ಟನು? ನಾ ಬೇರೆ ಕಾಡೆ. ನನ್ನಲ್ಲಿರುವ ನಿಮಗೆ ಶಾಶ್ವತ ದೈವವಾಯಿತೆ ಸ್ವಾಮಿ, ಶಾಶ್ವತ ದೈವವಾಯಿತೆ. ಪ್ರೇಮ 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 ಸುರಗೈಂದೋರ ಪವಿತ್ರ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನು ಮಾಡುವುದೇ ಪ್ರೇಮ. ಹಣವಂತನನಾಗಿ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಪ್ರೇಮ. ಸೌಗಂಧ ಸೌರಭ್ಯಗಳಿಂದ ಅಲಂಕೃತನಾಗಿ ಮನ್ಮಥವನ್ನು ಪಳಿವ ಸುಂದರ ರೂಪವನ್ನೆತ್ತ ರೂಪವನ್ನು ವಿಕಾರಗೊಳಿಸುವುದೇ ಪ್ರೇಮ ಪ್ರೇಮ ಪ್ರೇಮ. ಚಂದ್ರಮ, ಪ್ರೇಮವನ್ನು ನಿರಾಕರಿಸಬೇಡ ಚಂದ್ರಮ. ನಾನು ನಿನ್ನ ಪ್ರೇಮನಾಥನಲ್ಲ, ನಾನು ನಿನ್ನ ಪ್ರೇಮನಾಥನಲ್ಲ. ಮತ್ತಿನ್ಯಾರು? ನಾನೊಬ್ಬ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಪ್ರಾಣೇಶ್ವರ, ಪ್ರಾಣಿ ಪಕ್ಷಿಗಳಿಗುಂಟು ವಾತ್ಸಲ್ಯದ ಪ್ರೇಮ, ಹಣವಂತರಿಗುಂಟು ಬಾಂಧವ್ಯದ ಪ್ರೇಮ.
ಆ ಕಮಲಗುಂಟು ಸೂರ್ಯನ ಪ್ರೇಮ ನಮಗಿಲ್ಲವೇ ಸ್ವಾಮಿ, ನಮಗಿಲ್ಲವೇ ಸ್ವಾಮಿ ದಾಂಪತ್ಯದ ಪ್ರೇಮ. ರೋಹಿಣ ರೋಹಿಣ, ಮರುಗಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷೆ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ ನೀನು, ದಾರಿಯಳು. ನಿನ್ನಂತ ಅನೇಕ ಹೆಣ್ಣು ಗೊಂಬೆಗಳ ಪ್ರೇಮದಿಂದ ಹಾಳಾದರಿಸುವ ಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೇ ಹಾಳು ಜನ್ಮ. ನಿನ್ನ ಕೋಮಲ ಶರೀರವನ್ನು ನೋಡಿದ ಯಾರೇ ಆಗಲಿ ಅಯ್ಯೋ, ಅವರ ಜೀವಿತವು ಮಂಜುಗಡ್ಡೆಯಲ್ಲಿ ಸಿಲುಕಿದ ಹುಷ್ಟ್ರ ಪಕ್ಷಿಯಂತೆ, ಚಂದ್ರಮ್ಮ. ಪಾಷಾಣದಿಂದ ಮೂಷಕನಂತೆ. ಅಯ್ಯೋ, ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸೆಗಟ್ಟೆ ಅಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳಿನಂತೆ ಹಾಳಾಗುವುದು. ರೋಹಿಣ, ಹಾಳಾಗುವುದು. ನಿನ್ನ ಕೋಮಲವಾದ ಶರೀರವನ್ನು ನೋಡು. ಚೆಲುವೆ ಎಂದು ಹೆಸರಾಂತ ಮಾನಿನಿಯ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ರೋಹಿಣ, ಮನೆಯಾಗಿರುವುದು. ಮಾನಿನಿಯ ಕುಚಗಳು ಮರಳುಗಾಡಿನ ಅಗ್ನಿ ಕೆಂಡಗಳಾಗಿರುವುದು. ನಿಡುಕೇಶ ರಾಶಿಯೇ ಯಮಪಾಶವೆಂದರಿಯದೆ ಬಾಳುವನ್ನ ಪ್ರಾಣಿಗಳ ಬಾಳು. ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯ ಬಾಳಿನಂತೆ ಹಾಳಾಗುವುದು. ರೋಹಿಣ, ಹಾಳಾಗೋದು. ಯೋಚಿಸಬೇಡ ಪ್ರೇಮನಾಥ, ಇದು ಮಮತೆಯಿಂದ ನೀ ನೋಡು. ಪ್ರೇಮ ಭಿಕ್ಷೆಯನ್ನು ಬೇಡವೆನೋ ಸೆರಗಡ್ಡಿ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು, ಅದು ಸೆರಗಿನ ಮನೆಯಲ್ಲ. ಅದು ಪ್ರೇಮದ ಮೃತ್ಯು ದೇವತೆ ಮಂದಿರ. ಅಲ್ಲವೇ ನನ್ನ ಪ್ರೇಮದ ಮೃತ್ಯು ದೇವತೆ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಆ ಪರಮೇಶ್ವರನಲ್ಲಿ ಸೆರಗೊಡ್ಡಿ ಬೇಡು. ನನ್ನನ್ನು ತಡೆಯಬೇಡ, ನನ್ನನ್ನು ತಡೆಯಬೇಡ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ನನ್ನೇಕೆ ಬಂದಿದೆ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ನನ್ನೇಕೆ ಬಂದಿದೆ. ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲೇ. ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲೇ. ಆ ಸವಿ ನೆನಪುಗಳ ನೋವನ್ನು ಸವಿಯುತ್ತ ಹೇಗೆ ಬದುಕಲಿ. ಮರೆತೇಕೋ ಎನ್ನ ಇಳಿಯ ಕಾಡಿಗನಿಲ್ಲ, ಮರೆತೇಕೋ ಎನ್ನ ಇಳಿಯ ಕಾಡಿಗೆನೂ ನಿನ್ನ. ನಿನ್ನ ಚೆಂದದ ಚೆಲುವನ್ನು ನಿಲ್ಲುತ್ತ ಬಂದು ಮುದ ಬೆಳೆಸು ಬೇಗ ನೀನ್ನ. ಮರೆತೇಕೋ ಎನ್ನ